ಹಸಿರು ಬೆಟ್ಟಗಳ ನಾಡಿನಲ್ಲಿ ಹರಿಯುವ ನದಿಗಳ ತೀರದಲ್ಲಿ ಬಾಳುತ್ತಿತ್ತು ಒಬ್ಬ ಎಮ್ಮೆ. ಅವಳ ಹೆಸರು ಪುಣ್ಯಕೋಟಿ. ಅವಳು ತೋಡುತ್ತಿತ್ತು ಕಾಡಿನಲ್ಲಿ ಹಸಿರು ಹುಲ್ಲು ತಿಂದು ಸಂತೋಷದಿಂದ. ಒಂದು ದಿನ ಬಂತು ಹುಲಿ ಆಕಸ್ಮಿಕವಾಗಿ ಅವಳ ದಾರಿಗೆ. ಹುಲಿ ಬಾಯಿ ತೇರಿಸಿದಾಗ ನೀನು ನನ್ನ ಆಹಾರ ಅಂದಿತು. ಆದರೆ ಪುಣ್ಯಕೋಟಿ ಧೈರ್ಯದಿಂದ ಮಾತು ಕೊಟ್ಟಳು ಸತ್ಯ ಸಂಘ. ನಾನು ಹೋಗಿ ಮಗನಿಗೆ ಹಾಲು ತೀರ್ಪಿ, ನಾನು ಬರುವೆನು ಸತ್ಯವಾಗಿ. ಹುಲಿ ನಂಬಿದಷ್ಟು ಮಾತ್ರ ಅವಳನ್ನು ಬೀಡಿತು ಕೆಲವು ಕ್ಷಣ. ಪುಣ್ಯಕೋಟಿ ಮನೆಗೆ ಬಂದು ತಿಳಿಸಿ ಮಗನಿಗೆ ಪ್ರೀತಿಯಿಂದ, ನಾನಿಲ್ಲ ನೀನು ಹಸಿವಾಗು, ನಾನು ಹೋಗುತ್ತೇನೆ ಹುಲಿಯ ಬಳಿಗೆ. ಮಗನಿಗೆ ಹಾಲು ಕೊಟ್ಟು ಮರುಳಿದಳು ಅವಳ ತಾಯಿಗೆ. ಸತ್ಯದ ಬಲದಿಂದ ಹೋದಳು, ಹುಲಿ ಎದುರಿಗೆ ತಲೆ ಎತ್ತಿದಳು. ಹುಲಿ ಮರುಕುಂಡಿತು ಆ ನಿಜವನ್ನೇ, ಅದು ಬಿಟ್ಟಿತ್ತು ಪುಣ್ಯಕೋಟಿಯನ್ನು. ನೀನು ಸತ್ಯದ ಪ್ರಾಣಿ, ನಿನ್ನ ಹಾಳು ಮಾಡಲಾರೆ. ಹೀಗೆ ಸತ್ಯವೀರಲಿ ಪುಣ್ಯಕೋಟಿಯ ಹೆಸರಿನಲ್ಲಿ. ಅವಳ ಶ್ರದ್ಧೆ ಅವಳ ಶಕ್ತಿ ಹರಿಯಲಿ ನಮ್ಮ ಜೀವನದಲ್ಲಿ.